पदवी पूर्व विज्ञान कॉलेज राष्ट्रीय अर्हता प्रवेश परीक्षा साधक उचित अक्टोबर 17 शनिवार कॉलेज सुद्दिगोष्ठी कार्तिक रेड्डी नीटली 720 अंक पैकी 710 अंक पड़ेदु राज्य के मोदलिगरागि होरहोम्मिद्दारे एमडी अरबाज अहमद 700 अंकगळन्नु गळिसिद्दारे राष्ट्र मट्टदल्लि बीदर हागू कर्नाटकद कीर्ति हेच्चिसिद्दारेंदु हेळिदरु नीट बंद मेले शाहीन कॉलेज सरकारी कोटद उचित वैद्यकीय सीट संख्य हेच्चुत्तले नडेदिदे कळेद वर्ष कॉलेज 327 सीट पड़ेदित्तु प्रसक्त वर्ष 400 सीट लभिसुव निरीक्षे इदे एंदु तिळिसिदरु ಕಳೆದ ವರ್ಷ ಕಾಲೇಜು ರಾಜ್ಯದ ಸರ್ಕಾರಿ ಕೋಟದ ಒಟ್ಟು ಸೀಟುಗಳ ಪೈಕಿ ಶೇಕಡಾ 8.32 ರಷ್ಟು ಸೀಟುಗಳನ್ನು ಕಿತ್ತಿಸಿತ್ತು ಈಗ ಶೇಕಡಾ 10 ರಷ್ಟು ಸೀಟುಗಳನ್ನು ಪಡೆಯುವ ಗುರಿ ಇದೆ ನೀಟ್ನಲ್ಲಿ ರಾಷ್ಟ್ರಮಟ್ಟದ ಸೀಟುಗಳ ಪೈಕಿ ಶೇಕಡಾ 7 ರಷ್ಟನ್ನು ಪಡೆದಿದ್ದು ಶೇಕಡಾ 1 ರಷ್ಟು ಸೀಟುಗಳನ್ನು ಗಳಿಸುವ ಗುರಿ ಹೊಂದಲಾಗಿದೆ ಎಂದು ಹೇಳಿದರು ಶಾಹೀನ್ ಕಾಲೇಜು ಮೊದಲಿನಿಂದಲೂ ಗ್ರಾಮೀಣ ಭಾಗದ ಕನ್ನಡ ಮಾಧ್ಯಮದ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ನೆರವಾಗುತ್ತಾ ಬಂದಿದೆ 8 ವರ್ಷಗಳ ಅವಧಿಯಲ್ಲಿ ಪ್ರತಿ ವರ್ಷ ತಲಾ 100 ರಂತೆ 800 ವಿದ್ಯಾರ್ಥಿಗಳಿಗೆ ಉಚಿತ ಪ್ರವೇಶ ಕಲ್ಪಿಸಲಾಗಿದೆ ಪ್ರಸಕ್ತ ವರ್ಷ 111 ವಿದ್ಯಾರ್ಥಿಗಳಿಗೆ ಉಚಿತ ಪ್ರವೇಶ ಒದಗಿಸಲಾಗಿದೆ ಕೊರೋನಾದಿಂದಾಗಿ ಪಾಲಕರನ್ನು ಕಳೆದುಕೊಂಡ 3 ವಿದ್ಯಾರ್ಥಿಗಳಿಗೂ ಉಚಿತ ಪ್ರವೇಶ ಕಲ್ಪಿಸಲಾಗಿದೆ ಎಂದು ತಿಳಿಸಿದರು ಶಾಹೀನ್ ಕಾಲೇಜಿನಲ್ಲಿ ಅತ್ಯುತ್ತಮ ಶೈಕ್ಷಣಿಕ ವಾತಾವರಣ ಇದೆ ನುರಿತ ಅನುಭವಿ ಉಪನ್ಯಾಸಕರು ಇದ್ದಾರೆ ವಿದ್ಯಾರ್ಥಿಗಳಿಗೆ ಪಠ್ಯಕ್ರಮದ ಜೊತೆಗೆ ಜೀವನದ ಮೌಲ್ಯಗಳನ್ನು ಹೇಳಿಕೊಡಲಾಗುತ್ತಿದೆ ಸರ್ವ ಜಾತಿ ಧರ್ಮಗಳ ಮಕ್ಕಳು ಇಲ್ಲಿ ವಾಸಂಗ ಮಾಡುತ್ತಿದ್ದಾರೆ ಹಿಂದೂ ಮುಸ್ಲಿಂ ಭಾವೈಕ್ಯದ ಪ್ರತೀಕವಾಗಿದೆ ಎಂದರು ಕಾರ್ತಿಕ್ ರೆಡ್ಡಿ ಅವರ ತಂದೆ ಬಿರಾಮ್ ರೆಡ್ಡಿ ತಾಯಿ ಕಲ್ಪನಾ ಎಂಡಿ ಅರ್ಬಜ್ ಅಹಮದ್ ಅವರ ತಂದೆ ಮೊಹಮ್ಮದ್ ಸಲೀಮುದ್ದೀನ್ ಇದ್ದರು ನೀಟ್ ಪರೀಕ್ಷೆಯಲ್ಲಿ ಅತ್ಯುತ್ತಮ ಸಾಧನೆ ಮಾಡಿ ರಾಷ್ಟ್ರ ಹಾಗೂ ರಾಜ್ಯದಲ್ಲಿ ಬೀದರ್ ಕೀರ್ತಿಯನ್ನು ಹೆಚ್ಚಿಸುವ ಮೂಲಕ ಬೀದರ್ ಜಿಲ್ಲೆಯು ಯಾವ ಕ್ಷೇತ್ರದಲ್ಲೂ ಹಿಂದೆ ಇಲ್ಲ ಎನ್ನುವ ಸಂದೇಶ ನೀಡಿರುವ ವಿದ್ಯಾರ್ಥಿಗಳಿಗೆ ಆಡಳಿತ ಮಂಡಳಿಯಿಂದ ಸತ್ಕರಿಸಲಾಯಿತು ಶಾಹೀನ್ ಕಾಲೇಜ್ ಪದವಿ ಪೂರ್ವ ವಿಜ್ಞಾನ ಕಾಲೇಜಿನ ವಿದ್ಯಾರ್ಥಿ ಕಾರ್ತಿಕ್ ರೆಡ್ಡಿ ಪ್ರಸಕ್ತ ಸಾಲಿನ ರಾಷ್ಟ್ರೀಯ ಅರ್ಹತಾ ಪರೀಕ್ಷೆಯಲ್ಲಿ 9ನೇ ರ್ಯಾಂಕ್ ಪಡೆದರೆ ಅದೇ ಕಾಲೇಜಿನ ಇನ್ನೋರ್ವ ವಿದ್ಯಾರ್ಥಿ ಅರ್ಬಾಜ್ ಅಹಮದ್ 85ನೇ ರ್ಯಾಂಕ್ ಪಡೆದು ಕೀರ್ತಿ ತಂದಿದ್ದಾರೆ ಇದೇ ವೇಳೆ ಸತ್ಕಾರ ಸ್ವೀಕರಿಸಿ ಮಾತನಾಡಿದ ವಿದ್ಯಾರ್ಥಿಗಳು ಕಳೆದ 2 ವರ್ಷದಿಂದ ನಿರಂತರವಾಗಿ ಪಡೆಯುತ್ತಿರುವ ಪರಿಶ್ರಮ ಹಾಗೂ ಪ್ರಾಧ್ಯಾಪಕರ ಮಾರ್ಗದರ್ಶನ ಮತ್ತು ಸಂಸ್ಥೆ ಅಧ್ಯಕ್ಷ ಅಬ್ದುಲ್ ಖದೀರ್ ಸರ್ ಅವರ ಪ್ರೋತ್ಸಾಹ ಹಾಗೂ ಉತ್ತೇಜನ ಕಾರಣವಾಗಿದೆ ಎಂದರು ಇದೇ ವೇಳೆ ಶಾಹೀನ್ ಪದವಿ ಪೂರ್ವ ವಿಜ್ಞಾನ ಕಾಲೇಜಿನ ಭೌತ ವಿಜ್ಞಾನ ವಿಭಾಗದ ಮುಖ್ಯಸ್ಥ ಸತೀಶ್ ಪುಟ್ಟ ಅವರು ನೀಟ್ನಲ್ಲಿ ಕ್ರಮವಾಗಿ 9 ಹಾಗೂ 85ನೇ ರ್ಯಾಂಕ್ ಪಡೆದ ಕಾರ್ತಿಕ್ ರೆಡ್ಡಿ ಹಾಗೂ ಎಂಡಿ ಅರ್ಬಾಜ್ ಅವರಿಗೆ ತಲಾ ರೂಪಾಯಿ 9,999 वो लोगों का नुकसान होगा और मेहनत करने वाले आगे बढ़ेंगे जिसका दर्जा हमको था और वैसा ही हुआ सीट बढ़ना ही हो गया और उनका 4 साल से कंटिन्यूस टॉप 10 रैंक में और टॉप 25 रैंक में जो है स्टूडेंट्स आना शुरू हो गए और हमारी मेहनतें बढ़ रही थी स्टूडेंट्स बड़े कॉन्फिडेंस के साथ पढ़ रहे थे और इस साल कर्नाटक की कंप्लीट हिस्ट्री हाईएस्ट मार्क्स नीट में स्कोर करने वाले स्टूडेंट कार्तिक रेड्डी 710 मार्क्स स्कोर करते हुए बीदर का और कर्नाटक का नाम इंडिया में रोशन किया और बायोलॉजी में 100% मार्क्स बायोलॉजी में 100% मार्क्स केमिस्ट्री में 100% मार्क्स और सिर्फ फिजिक्स में 2 मार्क्स गलत होने की वजह से 10 मार्क्स कटते हुए 710 मार्क्स स्कोर करके हिस्ट्री में हाईएस्ट स्कोर ये दर्ज कराए हैं और कर्नाटका को रिप्रेजेंट किए हैं इंडिया भर में जो है कर्नाटका के सीट काउंट होते हैं तो वहाँ पर कर्नाटका में एक सीट बिलो 50 रैंक है और वो है कार्तिक रेड्डी फ्रॉम बीदर ये बात जो इंडिया भर में पहुँची है और साथ ही साथ एक और रैंक हमारे पास बिलो 100 बहुत अहम रैंक होता है अरबाज जो बसवा कलान से है शाहीन के हॉस्टल में रह के पड़े इनके 2 भाई भी शाहीन में रहे वो भी एक MBBS बेंगलुरु मेडिकल कॉलेज से कंप्लीट किए हैं और एक डेंटल कर रहे हैं एक तीसरे भाई हैं
जो 86th रैंक लेते हुए इंडिया के टॉप मेडिकल कॉलेज में ये क्वालिफाई हो गए हैं, एलिजिबल हो गए हैं और दोनों के दोनों दिल्ली में जो है पढ़ेंगे एम्स में और मौलाना आजाद कॉलेज में, इनके लिए मौका है। शाहीन हमेशा स्टूडेंट्स की नीड को सामने रखते हुए अपने प्रोग्राम बनाता है। शाहीन ट्रेंड के साथ नहीं जाता, ट्रेंड को फॉलो नहीं करता, बल्कि हम एक ट्रेंड बनाते आए हैं, एक कल्चर, एक डिसिप्लिन बनाने में कामयाब हुए हैं। एक ज़माना था सिर्फ डॉक्टर के बेटे डॉक्टर बना सकते थे और वीजर से बच्चे तकरीबन जो भी पढ़ना चाहते थे वीजर छोड़कर बाहर जाते थे, जैसे धारवाड़ और मंगलूर और बैंगलोर जाने का एक बड़ा ट्रेंड था और वो उसका 10 साल में कम होते होते आज बैंगलोर, धारवाड़ और मैंगलोर से स्टूडेंट्स शाहीन के कल्चर, डिसिप्लिन और सिस्टम को पसंद करते हुए यहाँ आकर बेनिफिट ले रहे हैं। इससे इधर में जो कभी साल में 1000 मेडिकल सीट मिलती थी, आज इस साल हम 400 स्टूडेंट को मेडिकल सीट मिलने की उम्मीद कर रहे हैं। इस तरह से अभी ये जो इस साल के हम मिला लें तो ये 1900 स्टूडेंट हो जाएंगे हमारे, 1900 ये लास्ट 10 ईयर्स में। बच्चे कितने लड़कियाँ? लड़कियों की तादाद ऑलमोस्ट इक्वल है, 50-50% है। आमतौर पर पूरे इंडिया भर में गर्ल्स का परफॉर्मेंस ज़्यादा बेहतर होता है, लेकिन शाहीन में बॉयस ज़्यादा बेहतर परफॉर्म कर रहे हैं, ये हमको खुशी है कि एमडी आरिक पटेल 70 मार्क्स 1306 नेशनल रैंक, पटपति अरुण कुमार 609 मार्क्स अरुण कुमार, बॉयज ಅಲ್ಲಿ ನೀಟ್ ಎಕ್ಸಾಮ್ ರಿಸಲ್ಟ್ ನಿನ್ನೆ ಬಂದಿದೆ, ಅದರಲ್ಲಿ ಆಲ್ ಇಂಡಿಯಾ ರ್ಯಾಂಕ್ 9 ಬಂದು AR9 ಕರ್ನಾಟಕ ಸ್ಟೇಟ್ನಲ್ಲಿ ಫಸ್ಟ್ ರ್ಯಾಂಕ್ ಬಂದಿದೆ, ತುಂಬ ಖುಷಿ ಆಗ್ತಾ ಇದೆ ನನಗೆ, ಯಾಕಂದರೆ ಕರ್ನಾಟಕದ ಇತಿಹಾಸದಲ್ಲಿ ಈ ಸಾಧನೆ ಯಾರು ಮಾಡಿರಲಿಲ್ಲ, ಮೊದಲ ಬಾರಿಗೆ ಈ ಬೀದರ್ಗೆ ಸೌಭಾಗ್ಯ ಬಂದಿದೆ, ಈ ಸಾಧನೆ ಸೌಭಾಗ್ಯ, ನಾನು ತುಂಬ ಧನ್ಯವಾದ ಹೇಳ್ತೀನಿ ನಮ್ಮ ಕಾಲೇಜ್ಗೆ, ಶಾಹೀನ್ ಶಿಕ್ಷಣ ಸಂಸ್ಥೆಗೆ, ಡಾಕ್ಟರ್ ಅರುಣ್ ಕಲೇಶ್ವರ್ ಅವರಿಗೆ ಮೋಟಿವೇಟ್ ಮಾಡ್ತಾ ಇದ್ದರು, ವೀಕ್ಲಿ ನಮ್ಮ ಕ್ಲಾಸ್ಗೆ ಬರ್ತಾ ಇದ್ರು, ಮೋಟಿವೇಟ್ ಮಾಡ್ತಾ ಇದ್ರು, ಮತ್ತೆ ಒಂದೇ ಕ್ಲಾಸ್ನಿಂದ 2 ರ್ಯಾಂಕ್ ಬಂದಿದೆ ಕರ್ನಾಟಕದಲ್ಲಿ, ಫಸ್ಟ್ ರ್ಯಾಂಕ್ ಮತ್ತು 3ನೇ ರ್ಯಾಂಕ್ ಒಂದೇ ಕ್ಲಾಸ್ ನಿಂದ ಬಂದಿದೆ। So I wish proud to say that I have secured all Indian KTPH position. All this is possible because of the continuous efforts of my college, parents, teachers. So Shaheen is really good. They provide very friendly manner. There is a healthy competition in Shaheen, as it is clearly seen from our result. Two students from same classroom have secured position. My statement is third and my friend Karthik is ranked is first across the state. So two students. ಜಿಲ್ಲೆಯಲ್ಲಿ ವ್ಯಾಪಕ ಪ್ರಮಾಣದಲ್ಲಿ ಮಳೆ ಸುರಿಯುತ್ತಿರುವುದರಿಂದ ಜಿಲ್ಲಾ ಪೊಲೀಸ್, ಜಿಲ್ಲಾ ಪಂಚಾಯತ್ ಸೇರಿದಂತೆ ವಿವಿಧ ಇಲಾಖೆಗಳ ಸಹಕಾರದೊಂದಿಗೆ ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನು ವಹಿಸಲಾಗಿದೆ ಎಂದು ಮುಖ್ಯಮಂತ್ರಿಗಳಿಗೆ ಜಿಲ್ಲಾಧಿಕಾರಿ ರಾಮಚಂದ್ರನ್ ಅವರು ಮಾಹಿತಿ ನೀಡಿದರು। ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಶುಕ್ರವಾರ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಅವರು ಬೆಂಗಳೂರಿನಿಂದ ನಡೆಸಿದ ವಿಡಿಯೋ ಸಂವಾದದಲ್ಲಿ ಜಿಲ್ಲಾಧಿಕಾರಿ ರಾಮಚಂದ್ರನ್ ಆರ್ ಅವರು ಜಿಲ್ಲೆಯಲ್ಲಿ ಮಳೆಯಿಂದಾದ ಜೀವಹಾನಿ, ಬೆಳೆಹಾನಿ ಸೇರಿದಂತೆ ಹಲವಾರು ಮಾಹಿತಿಯನ್ನು ಮುಖ್ಯಮಂತ್ರಿಗಳಿಗೆ ತಿಳಿಸಿದರು। ಬೀದರ್ ಜಿಲ್ಲೆಯಲ್ಲಿ ಅಕ್ಟೋಬರ್ ತಿಂಗಳಲ್ಲಿ ವಾಡಿಕೆಗಿಂತ ಶೇಕಡ 101ರಷ್ಟು ಹೆಚ್ಚಿಗೆ ಮಳೆ ಸುರಿದಿದೆ।
ಕಾರಂಜ ಮುಲ್ಲಾಮಾರಿ ಚುಡುಕಿನಾಲ ಡ್ಯಾಂಗಳು ಈಗಾಗಲೇ ಭರ್ತಿಯಾಗಿದ್ದು ಹೆಚ್ಚಿನ ನೀರನ್ನು ಹೊರಬಿಡಲಾಗುತ್ತಿದೆ ಎಂದು ತಿಳಿಸಿದರು. ಮಹಾರಾಷ್ಟ್ರದ ಲಾತೂರ್ ಜಿಲ್ಲೆಯ ಮಾಂಜ್ರ ನದಿಯಿಂದ ನೀರು ಬಿಡುಗಡೆ ಮಾಡಲಾಗಿದೆ ಎಂದರು. ಜಿಲ್ಲೆಯಲ್ಲಿ ಮಳೆಯಿಂದಾಗಿ ಇದುವರೆಗೆ ಘಟಿಸಿದ 9 ಜೀವಹಾನಿ ಪ್ರಕರಣಗಳಿಗೆ ತಲಾ 5 ಲಕ್ಷ ರೂಪಾಯಿದಂತೆ 45 ಲಕ್ಷ ರೂಪಾಯಿಗಳನ್ನು ಸಂಬಂಧಿಸಿದವರ ಬ್ಯಾಂಕ್ ಖಾತೆಗಳಿಗೆ ಜಮಾ ಮಾಡಲಾಗಿದೆ. 63 ಜಾನುವಾರು ಹಾನಿ ಪ್ರಕರಣಗಳಲ್ಲಿ ಸಂಬಂಧಪಟ್ಟ ಮಾಲೀಕರ ಖಾತೆಗಳಿಗೆ ಪರಿಹಾರ ನೀಡಲಾಗುತ್ತಿದೆ. ಮನೆಗಳು ಸಂಪೂರ್ಣ ಹಾನಿಯಾಗಿರುವುದು ಇದುವರೆಗೆ ವರದಿಯಾಗಿರುವುದಿಲ್ಲ. ಆದರೆ 1670 ಮನೆಗಳು ಭಾಗಶಃ ಹಾನಿಯಾಗಿರುವ ಮಾಹಿತಿ ಇದೆ. ಮಳೆಯಿಂದಾಗಿ ಜಿಲ್ಲೆಯಲ್ಲಿನ 38 ಸೇತುವೆಗಳಿಗೆ ಹಾನಿಯಾಗಿರುವುದು ಗಮನಕ್ಕೆ ಬಂದಿದೆ. ಕೆಲ ಕಡೆಗಳಲ್ಲಿ ರಸ್ತೆ ಸಂಚಾರ ಬಂದ್ ಆಗಿರುವುದರಿಂದ ಜನರು ಬೇರೆ ಮಾರ್ಗದ ಮೂಲಕ ಸಂಚರಿಸುತ್ತಿದ್ದು ಕೆಟ್ಟು ಹೋದ ರಸ್ತೆಗಳನ್ನು ಬೇಗ ದುರಸ್ತಿ ಮಾಡಬೇಕಾಗಿದೆ ಎಂದು ಜಿಲ್ಲಾಧಿಕಾರಿಗಳು ತಿಳಿಸಿದರು. ಮಳೆಯಿಂದಾಗಿ ಜಿಲ್ಲೆಯಲ್ಲಿ ಕೃಷಿ ಹಾಗೂ ತೋಟಗಾರಿಕಾ ಬೆಳೆಗಳಿಗೆ ಸಾಕಷ್ಟು ಹಾನಿಯಾಗಿದೆ. 40,000 ಹೆಕ್ಟೇರ್ನಷ್ಟು ಸೋಯಾ ಬೆಳೆ, 20,000 ಹೆಕ್ಟೇರ್ನಷ್ಟು ತೊಗರಿ, 10,000 ಹೆಕ್ಟೇರ್ನಷ್ಟು ಕಬ್ಬು, 500 ಹೆಕ್ಟೇರ್ನಷ್ಟು ಉದ್ದು ಹಾನಿಯಾಗಿದೆ. ಅಲ್ಲದೆ ತೋಟಗಾರಿಕಾ ಬೆಳೆಗಳಾದ ಟೊಮ್ಯಾಟೊ, ಶುಂಠಿ ಮತ್ತು ಮೆಣಸಿನಕಾಯಿ ಬೆಳೆಗಳಿಗೆ ಪೂರ್ಣ ಪ್ರಮಾಣದಲ್ಲಿ ಹಾನಿಯಾಗಿದೆ. ಮಳೆಯಿಂದಾಗಿ ಜಿಲ್ಲೆಯಲ್ಲಿ ಇದುವರೆಗೆ 2.5 ಲಕ್ಷ ಹೆಕ್ಟೇರ್ನಲ್ಲಿ ಆಗಿರುವ ಬೆಳೆ ಹಾನಿಯು ಮಾಹಿತಿಯನ್ನು ಪರಿಹಾರ ಕೋರ್ಟ್ನಲ್ಲಿ ದಾಖಲಿಸಲಾಗುತ್ತಿರುವುದಾಗಿ ಜಿಲ್ಲಾಧಿಕಾರಿಗಳು ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೇಂದ್ರ ಕುಮಾರ್ ಗಂಗಾವರ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಿಎಲ್ ನಾಗೇಶ್, ಅಪಾರ ಜಿಲ್ಲಾಧಿಕಾರಿ ರುದ್ರೇಶ್ ಘಾಳಿ, ಸಹಾಯಕ ಆಯುಕ್ತರಾದ ಗರಿಮಾ ಪನ್ವರ್ ಹಾಗೂ ಮುಂತಾದವರು ಉಪಸ್ಥಿತರಿದ್ದರು. ಸಾಂಸ್ಕೃತಿಕ ದಸರಾ ಹಬ್ಬದ ಪ್ರಯುಕ್ತ 17 ರಿಂದ 25 ರವರೆಗೆ ಆಚರಿಸುವ ಶಾರದೀಯ ನವರಾತ್ರಿ ಮಹೋತ್ಸವ ಘಟಕ ಸ್ಥಾಪನೆ ನಗರದ ವಿವಿಧ ಬಡಾವಣೆಗಳಲ್ಲಿನ ಮಾದೆಯ ಮಂದಿರಗಳಲ್ಲಿ ನಡೆಯಿತು. ಘಟ ಸ್ಥಾಪನೆಗಾಗಿ ಅಗತ್ಯವಿರುವ ವಸ್ತುಗಳ ಖರೀದಿಯು ಭಕ್ತರಿಂದ ನಡೆಯಿತು. ಘಟ ಸ್ಥಾಪನೆಗೆ ಹಾಗೂ ದೇವಿ ಅಲಂಕಾರಕ್ಕೆ ಬೇಕಾಗುವ ಹೂ, ಕಬ್ಬು, ಮಣ್ಣಿನ ಗಳಿಗೆ, ಹಣತೆಗೆ ಮಾರಾಟ ಮಂದಿರ ಮಂದಗತಿಯಲ್ಲಿ ನಡೆಯಿತು. ನಗರದ ಮಹಾವೀರ ವೃತ್ತದ ಬಳಿ ಕಬ್ಬು ಹೂಗಳ ಮಾರಾಟ ಮಾಡುತ್ತಿದ್ದು ಮಳೆಯ ಅಬ್ಬರದಿಂದಾಗಿ ಹಾನಿಯಾದ ಹೂ ಬೆಳೆಗಾರರು ಇದ್ದ ಹೂಗಳನ್ನು ಮಾರಾಟಕ್ಕೆ ತಂದು ಏನಾದರೂ ದಸರಾ ಹಬ್ಬದ ಖರ್ಚುಗಾಗಿ ಹಣ ಮಾಡಿಕೊಳ್ಳೋಣ ಎಂಬ ಆಸೆ ಇತ್ತು. ಆದರೆ ನಿರೀಕ್ಷೆಯಂತೆ ಹೂ ಮಾರಾಟವಾಗುತ್ತಿಲ್ಲ ಎಂದರು. ಹೋದ ವರ್ಷ 1 ಕೆಜಿ ಚೆಂಡು ಹೂಗಳಿಗೆ 50 ರಿಂದ 60 ರೂಪಾಯಿಗಳು ಕೊಟ್ಟು ಖರೀದಿಸಿದರು. ಆದರೆ ಈ ವರ್ಷ 40 ರೂಪಾಯಿ ಕೆಜಿಯಂತೆ ಮಾರಾಟ ಮಾಡುತ್ತಿದ್ದರು. ಕೊಂಡುಕೊಳ್ಳುವರು ಗ್ರಾಹಕರು ಇಲ್ಲ ಎಂದರು. ಹಣತಿ ಗಡುಗೆ ವ್ಯಾಪಾರಿಯು ಸಹ ಹೋದ ವರ್ಷ ಅರ್ಧದಷ್ಟು ಜನರು ಖರೀದಿಸುತ್ತಿಲ್ಲ. ಮೊದಲಿದ್ದ ಬೆಲೆಯಲ್ಲಿ ಮಾರಾಟ ಮಾಡಲಾಗುತ್ತಿದೆ, ಆದರೆ ನಾವು ಶ್ರಮ ಪಟ್ಟಿರುವ ಫಲವು ಸಹ ದೊರೆಯುತ್ತಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಸುಖ ಶಾಂತಿ ನೆಮ್ಮದಿಯನ್ನು ಬೆಳೆಸಲು, ಸಂಘ ಜೀವನ ನಡೆಸಲು ಬೆಳೆದು ಬಂದ ಹಬ್ಬ ವಿಜಯದಶಮಿ. ಶ್ರದ್ಧೆ ತೋರಿ ಹಬ್ಬವಾಚರಿಸುವ ಅದರೊಂದಿಗೆ ಜೀವನವನ್ನು ಹೊರತುಪಡಿಸಿ ಸಂತೋಷಪಡಿಸಲು ವಿಜಯದಶಮಿ. ದಸರೆಗೆ ಮೊದಲು ನವರಾತ್ರಿ ಆಚರಿಸುತ್ತಾರೆ, ಶಕ್ತಿ ದೇವತೆಯ ಪೂಜಾ ಆ ದಿನಗಳಲ್ಲಿ ಮಾಡುತ್ತಾರೆ. ಶುದ್ಧ ಪ್ರತಿಪಡೆ ಎಂದು ದೇವಿ ಆರಾಧನೆಯು ಕಲಶ ಸ್ಥಾಪಿಸುವರು. ಎರಡನೇ ದಿನದಂದು ಛಾಯಾ ಮತ್ತು ಸೂರ್ಯನ ಪುತ್ರನಾದ ದೇವನಂತೆ ಇದು ಅಶ್ವಕ್ಷೇಮಕ್ಕಾಗಿ, ಯುದ್ಧದ ಜಯಕ್ಕಾಗಿ ಗಜ ಅಸ್ತ್ರಗಳ ಪೂಜೆ. ನಂತರ ದೇವಿ ದುರ್ಗಾ ನಿದ್ರಾವಸ್ಥೆಯಲ್ಲಿರುತ್ತಾಳೆ. ಅದಕ್ಕಾಗಿ ಅರ್ಚನೆಗಳು. ಆರನೆಯಗಳ ದಿನ ದೇವಿಯನ್ನು ಎಚ್ಚರಿಸುವುದು. ಏಳನೇ ದಿನ ದುರ್ಗೆಯು ಪ್ರಾರ್ಥನೆ ಮತ್ತು ದೇವಿಯ ಸರಸ್ವತಿ ರೂಪದಲ್ಲಿ ಸ್ಥಾಪಿಸುವುದು. ಸರಸ್ವತಿ ಫೋಟೋ ಪುಸ್ತಕಗಳನ್ನು ಇಟ್ಟು ವಿದ್ಯೆಗಾಗಿ ಪೂಜಿಸುವರು. ಎಂಟನೆಯ ದಿನ ದುರ್ಗಾಷ್ಟಮಿ, ಭದ್ರಕಾಳಿ ಹುಟ್ಟಿದ ದಿನ. ಈ ದಿನದಂದು ಉಪವಾಸವಿದ್ದು ರಾತ್ರಿ ನೇರ ಮುಖವಾಗಿ ಇಳಿಸಬೇಕು. ನವಮಿಯ ದುರ್ಗೆ ಮಹರ್ಷಿಯನ್ನು ಕೊಂಡ ದಿನ. ಮಹಿಷನ ತಲೆಯ ಮೇಲೆ ಅಂದು ಉಗ್ರ ಚಂಡಿ ರೂಪದಲ್ಲಿ 18 ಭುಜಗಳುಳ್ಳವಳಾಗಿದ್ದವಳು. ಎಂಟನೇ ದಿನ ನಡೆದ ಪೂಜೆಗಳೆಲ್ಲವೂ ನವಮಿ ಎಂದು ನಡೆಯುವು. ದುರ್ಗಾ ಸಪ್ತಮಿ, ಪಾರಾಯಣ, ಮಂಗಳ, ಕುಮಾರಿ ಪೂಜೆ, ಹೋಮ ಇತ್ಯಾದಿಗಳು ನಡೆಯುತ್ತವೆ. ದಶಮಿ ಎಂದು ದೇವಿಯ ವಿದ್ಯುತ್ ವಿಸರ್ಜನೆ ಮಾಡುವರು. ಈಗ ಹೀಗಾಗಿ ವರ್ಷದಲ್ಲಿ ಬರುವ ನವರಾತ್ರಿಗಳಲ್ಲಿ ಅತ್ಯಂತ ಶ್ರೇಷ್ಠ ಹಾಗೂ ದೇವಿ ಆರಾಧಕರಿಗೆ ಶಾರದೀಯ ನವರಾತ್ರಿ ಪ್ರತಿ ಒಂದು ದಿವಸವೂ ಅಷ್ಟೇ ವಿಶೇಷವಾದ ದಿನವಾಗಿರುತ್ತದೆ. ಈ ದಿನಗಳಲ್ಲಿ ಅನೇಕ ಭಕ್ತರು 9 ದಿವಸಗಳ ಕಾಲ ಉಪವಾಸ ವ್ರತ ಆಚರಿಸಿ ದೈಹಿಕವಾಗಿ ಮಾನಸಿಕವಾಗಿ ಶಾಂತಿ ನೆಮ್ಮದಿ ನೀಡಲೆಂದು ದೇವಿ ನವರಾತ್ರಿ ಮಾತಾಗೆ ಆಯೆ ನವರಾತ್ರಿ ಮಾತಾಗೆ.
जोत जगाओ, दूजे नवराते मैया को प्यार के साथ मनाओ। नवराते माता के जय हो, नवराते माता के आते हैं हर साल, नवराते माता के आए, नवराते माता के जय हो, नवराते माता के। तीजे नवरात मात की पूजा करते रहना, फिर तीजे नवरात मात की पूजा करते रहना। जय माता दी, जय माता की श्वास श्वास है कहना। नवराते माता के आए, नवराते माता के जय हो, नवराते माता के मैं पूजू हर साल। नवराते माता के आए, नवराते माता के जय हो, नवराते माता के। चौथा नवराता फलदायक वेदों ने गुण गाया, चौथा नवराता फलदायक वेदों ने गुण गाया। पंचम नवराते में पांडव माँ का भवन पे चल के आते। जय माँ दी 40 रुपए की हंटी हंटी घटिक घटिक कूर्स कोली अस्ट का या ऊर रे गादगी ಏನು ಕೊಡದ್ರಿಯು 20 ರೂಪಾಯಿ ಕೊಳ್ಳಿ 20 ರೂಪಾಯಿ ಇಂದ ಆಗಿದೆ ವ್ಯಾಪಾರ ಇವರ್ಗೆ ಪರೀಕ್ಷೆಯಲ್ಲಿ ಬೀದರ್ ಜಿಲ್ಲೆಯ ವಿದ್ಯಾರ್ಥಿಗಳು ಅತ್ಯುತ್ತಮ ಸಾಧನೆ ಮಾಡಿರುವುದು ಸಂತಸ ತಂದಿದೆ ಎಂದು ಜಿಲ್ಲಾಧಿಕಾರಿ ರಾಮಚಂದ್ರನಾರ್ ತಿಳಿಸಿದರು. ನೀಟ್ ಪರೀಕ್ಷೆಯಲ್ಲಿ 9ನೇ ಹಾಗೂ 85ನೇ ರ್ಯಾಂಕ್ ಪಡೆದು ರಾಜ್ಯ ಮತ್ತು ರಾಷ್ಟ್ರದಲ್ಲಿ ಬೀದರ್ ಜಿಲ್ಲೆಯ ಕೀರ್ತಿ ತಂದಿರುವ ವಿದ್ಯಾರ್ಥಿಗಳಿಗೆ ಇದೇ ವೇಳೆ ಅಭಿನಂದನೆ ತಿಳಿಸಿದರು. ಇನ್ ಮುಂದೆಯೂ ಸಹ ಆರ್ಥಿಕವಾಗಿ ದುರ್ಬಲವಾಗಿರುವ ಸಾಕಷ್ಟು ಪ್ರತಿಭಾವಂತ ವಿದ್ಯಾರ್ಥಿಗಳಿದ್ದಾರೆ, ಅವರಿಗೂ ಸಹ ಎಲ್ಲ ರೀತಿಯ ಸಹಾಯ ಮಾಡಿ ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳಲು ಸಹಕರಿಸಲು ಮನವಿ ಮಾಡಿದರು. ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರವೇಶ ಮಾಡಿಕೊಂಡು ಅವರನ್ನು ಉತ್ತಮ ಶಿಕ್ಷಣ ನೀಡುವ ಮುಖಾಂತರ ಉನ್ನತ ಶಿಕ್ಷಣಕ್ಕೆ ದೊರಕಿಸಿಕೊಡಲು ನಿರಂತರವಾಗಿ ಶ್ರಮಿಸುತ್ತಿರುವ ಶೈನ್ ಶಿಕ್ಷಣ ಸಮೂಹ ಅಧ್ಯಕ್ಷ ಡಾಕ್ಟರ್ ಅಬ್ದುಲ್ ಖದೀರ್ ಅವರ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಇದೇ ವೇಳೆ ಜಿಲ್ಲಾಧಿಕಾರಿ ರಾಮಚಂದ್ರನ್ ಆರ್ ಅವರು 9ನೇ ರ್ಯಾಂಕ್ ಪಡೆದ ವಿದ್ಯಾರ್ಥಿ ಕಾರ್ತಿಕ್ ರೆಡ್ಡಿ ಮತ್ತು 85ನೇ ರ್ಯಾಂಕ್ ಪಡೆದ ಅರ್ಬಾಜ್ ಅಹಮದ್ ಮತ್ತು ಪಾಲಕರಿಗೆ ಶಾಲು ಹೊದಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಅಬ್ದುಲ್ ಖದೀರ್ ಮಾತನಾಡಿದರು. ನೀವು ಬೆಟ್ರ್ ದೇನ್ ಇದರ ಸರ್ ಪ್ಯಾನೆಲ್ ಸೆಟ್ ಆಗಿದೆ ಅವರಿಗೆ, ಅದಕ್ಕೆ ನನ್ನ ಪ್ರಾಬ್ಲಮ್ ಅದೇ ಅಮ್ಮಕ್ಕ ಬೆಳಗ್ಗೆ ಏನ ಚೆಯ ಕಭಿ ಅಚ್ಚಾ ಚಮ್ಮಕ್ಕೆ ಬಾರ್ ಬಾರ್ ನೀ ಮಿಲ್ತಾ ಭೀ ಮೈಂ ಕಭಿ ಕಭಿ ಫೀಲ್ ಕರ್ತಾ ಹೂ ಕುಸ ಸಮಯ ಮೇ ಮೇರಾ ಭಾಯಿ ಕೋ ಭೀ ಲೇ ಆನಾ ಚಾಹತಾ ಥಾ ಕರ್ಕೆ ಕಭಿ ಕಭಿ ಫೀಲ್ ಕರ್ತಾ ಹೂ ಲೆಟ್ ಮೊಮೆಂಟ್ ಇಟ್ ಇಸ್ ಅ ಫ್ಯಾಮಿಲಿ ಪ್ರಾಬ್ಲಮ್ ಫ್ಯಾಮಿಲಿ बड़ा ही खिलाते हैं बच्चे को डॉक्टर साहब, ये खिला खा सकते है ना, खाओ करो ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ನೀಟ್ ಎಕ್ಸಾಮ್ ರಿಸಲ್ಟ್ಸ್ ಬಂದಿದೆ. ಈ ರಿಸಲ್ಟ್ಸ್ನಲ್ಲಿ ಭಾರತದ ಸಾಕಷ್ಟು ಪ್ರಮಾಣದಲ್ಲಿ ಬರೆದಿರ್ತ ವಿದ್ಯಾರ್ಥಿಗಳ ಒಂದು ರಿಸಲ್ಟನ್ನು ನಾವು ನೋಡ್ತಾ ಇದ್ದೀವಿ. ನಮ್ಮ ಕರ್ನಾಟಕ ರಾಜ್ಯದಿಂದ ಬೀದರ್ ಜಿಲ್ಲೆಯಿಂದ 9ನೇ ರ್ಯಾಂಕನ್ನು ಪಡೆದಿರ್ತಕ್ಕಂಥ ಕಾರ್ತಿಕ್ ರೆಡ್ಡಿ ಮತ್ತು 85th ರ್ಯಾಂಕ್ ಪಡೆದಿರ್ತಕ್ಕಂಥ ಅರ್ಫಾದ್ ಅರ್ಬಾಜ್ ಇವರಿಬ್ಬರೂ ಕೂಡ ಬೀದರ್ ಜಿಲ್ಲೆಯ ಸೇರಿದಿರ್ತಕ್ಕಂಥ ವಿದ್ಯಾರ್ಥಿಗಳಾಗಿದ್ದಾರೆ. ಬೀದರ್ ಜಿಲ್ಲೆಯಲ್ಲಿ ಈ ಥರದ ಒಂದು ಆಕಾಂಕ್ಷೆ ಒಂದು ಆಸ್ಪಿರೆಂಟ್ಸು ನೀಟ್ ಎಕ್ಸಾಮನ್ನು ಬರೆದು
ಯಶಸ್ವಿಯಾಗಿ ಟಾಪರ್ಸ್ ಆಗಿ ಬಂದಿರತಕ್ಕಂಥದ್ದು ನಮ್ಮೆಲ್ಲರ ಒಂದು ಭಾಳ ಖುಷಿಗೆ ಕಾರಣವಾಗಿದೆ. ಇದೇ ರೀತಿಯಲ್ಲಿ ಯಾವುದೇ ಆರ್ಥಿಕ ಪರಿಸ್ಥಿತಿ ಹೆಂಗೆ ಏನೇ ಇದ್ರೂ ಕೂಡ ವಿದ್ಯೆಯಲ್ಲಿ ಎಲ್ಲ ಹುಡುಗರು ಮುಂಚಿನಲ್ಲಿ ಬೀದರ್ ಜಿಲ್ಲೆಯಿಂದ ಬರಬೇಕೆನ್ನುವ ಆಕಾಂಕ್ಷೆಯೊಂದಿಗೆ ಭಾಳಷ್ಟು ವಿದ್ಯಾರ್ಥಿನಿಯರು ಓದುತ್ತಿದ್ದಾರೆ. ಅವರೆಲ್ಲರೂ ಕೂಡ ಮುಂದಿನ ವರ್ಷದಲ್ಲಿ ಅವರು ಆಸೆ ಪಟ್ಟಿದ ಹಾಗೆ ಉತ್ತಮ ಅಂಕಗಳನ್ನು ಪಡಿಬೇಕು, ರಾಜ್ಯ ಮಟ್ಟದ ರಾಷ್ಟ್ರ ಮಟ್ಟದಲ್ಲಿ ದೊಡ್ಡ ದೊಡ್ಡ ಸ್ಥಾನಗಳನ್ನು ಅವರು ಅಲಂಕರಿಸಬೇಕು, ಅವರು ಕಂಡಿದ್ದ ಕನಸನ್ನು ನನಸು ಮಾಡುವ ನಿಟ್ಟಿನಲ್ಲಿ ಎಲ್ಲರೂ ಪ್ರೇರಣೆಯನ್ನು ಮಾಡ್ತಾ ಇರಬೇಕು. ಸೋಲು ಬಂದಿದ್ದನ್ನು ಕೂಡ ಅದನ್ನು ದೊಡ್ಡದಾಗಿ ಅನಿಸದೆ ಪದೇ ಪದೇ ಪ್ರಯತ್ನಗಳನ್ನು ಮಾತ್ರ ಬಿಡದೆ ಮಾಡ್ತಾ ಇರಬೇಕಂತ ನಾನು ಈ ಸಂದರ್ಭದಲ್ಲಿ ಹೇಳಿಕೊಳ್ತೀನಿ. ಅವರ ತಂದೆ ತಾಯಿಗಳಿಗೂ ಕೂಡ ಭಾಳ ಹೆಮ್ಮೆಯ ಒಂದು ಸಂದರ್ಭ. ಅವರು ಇರ್ತಕ್ಕಂಥ ಒಂದು ವಾರ್ಡ್ ಇರ್ಬೋದು, ಆ ಒಂದು ಅರ್ಬನ್ ಏರಿಯಾ ಇರ್ಬೋದು ಅಥವಾ ರೂರಲ್ ಏರಿಯಾ ಇರ್ಬೋದು, ಇಡೀ ಜಿಲ್ಲೆಗೆ ಭಾಳ ಹೆಮ್ಮೆಯ ವಿಷಯವಾಗಿದೆ. ಬೀದರ್ ಜಿಲ್ಲೆಯಿಂದ ಇಬ್ಬರು ಆಲ್ ಇಂಡಿಯಾ ರ್ಯಾಂಕ್ ಟಾಪರ್ಸ್ ಬಂದಿರುವುದು ಭಾಳ ಹೆಮ್ಮೆಯ ವಿಷಯ. ಅದು ವಿಶೇಷವಾಗಿ ನಮ್ಮ ಶಾಹೀನ್ ಕಾಲೇಜ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸಿಂದ ಬಂದಿದ್ದಾರೆ. ಅವರ ಒಂದು ಚೇರ್ಮನ್ ಯಾರು ನಮ್ಮ ಅಬ್ದುಲ್ ಖಾದೀರ್ ಇದ್ದಾರೆ, ಅವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಹೇಳ್ತೀನಿ. ಎಲ್ಲ ಸಮಾಜದ ಎಲ್ಲ ವರ್ಗದ ಜನರಿಗೂ, ಎಲ್ಲ ಆರ್ಥಿಕ ಪರಿಸ್ಥಿತಿ ಇರ್ತಕ್ಕಂಥ ಎಲ್ಲರಿಗೂ ಕೂಡ ಅವಕಾಶಗಳನ್ನು ಕಲ್ಪಿಸಿಕೊಟ್ಟು ಎಲ್ಲರಲ್ಲಿ ವಿದ್ಯೆಯನ್ನು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಎಲ್ಲ ಸಂಘ ಸಂಸ್ಥೆಗಳು ಪ್ರಯತ್ನಗಳು ಮಾಡ್ತಾ ಇರೋದರಲ್ಲಿ